ರಾಜಕಾರಣದ ಆದಿ ಬಹಳ ರೋಚಕ. ಬೆಂಗಳೂರಲ್ಲಿ ರಾಜಕಾರಣ ಮಾಡೋದು ಹುಡುಗಾಟಿಕೆ ಅಲ್ಲ. ಹೌದು. ನೀವು ಯಶವಂತಪುರ ಅಂತ ದೊಡ್ಡ ಕ್ಷೇತ್ರ, ಈ ಹಿಂದೆ ಆರಶಕರ ವಿರುದ್ಧ ಸ್ಪರ್ಧೆ ಮಾಡಿದ್ರಿ ಉತ್ತರಳ್ಳಿ ಕ್ಷೇತ್ರದಲ್ಲಿ. ಅದಾದ ನಂತರ 2008 ಯಶವಂತಪುರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಕೆಲವೇ ಮತಗಳನ್ನು ಸೋತಿದ್ರಿ. ಎರಡು ಬಾರಿ ಕಾಂಗ್ರೆಸ್ ಶಾಸಕರು ಬಿಜೆಪಿ ಬಂದು ಮಂತ್ರಿ ಆದ್ರಿ, ಬಹಳ ಜವಾಬ್ದಾರಿ ಸಂಗಳ ನಿರ್ವಹಣೆ ಮಾಡಿದ್ರಿ. ಈಗ ಚುನಾವಣೆ ಬಂದಿದೆ, ಇಂದಿನ ಚುನಾವಣೆಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಈ ಚುನಾವಣೆ ಹೇಗನ್ಸುತ್ತೆ ತಮಗೆ? ಇಂದಿನ ಚುನಾವಣೆ ಶಾಸಕನಾಗಿ ನಮ್ಮದೇ ಸರ್ಕಾರ ಇತ್ತು, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೆ. ಈ ಸಾರಿ ಮಂತ್ರಿಯಾಗಿ ನಮ್ಮದೇ ಸರ್ಕಾರ, ಕೇಂದ್ರ ನಮ್ಮದೇ ಸರ್ಕಾರ, ಮಂತ್ರಿಯಾಗಿ ಏನೆಲ್ಲ ಡೆವಲಪ್ಮೆಂಟ್ ಮಾಡಬಹುದು, ಯೋಜನೆಗಳನ್ನು ತರಬಹುದು. ಉದಾಹರಣೆಗೆ 209 ಕೋಟಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ತರತಕ್ಕಂಥದ್ದು, ಪ್ರತಿಯೊಂದು ಹಳ್ಳಿಗೆ ಕುಡಿಯುವ ನೀರು ಯೋಜನೆ ಕೇಂದ್ರ ಸರ್ಕಾರದ್ದು ಮತ್ತು ರಾಜ್ಯ ಸರ್ಕಾರದ್ದು, 17 ಪಂಚಾಯತಿ ಬರ್ತದೆ, ಎಲ್ಲ ಹಳ್ಳಿಗೂ ಕೂಡ ಕುಡಿಯುವ ನೀರಿನ ಯೋಜನೆ ತಂದು ಈಗ ಆಲ್ರೆಡಿ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಡಯಾಲಿಸಿಸ್ ಕೇಂದ್ರ ಸುಮಾರು 12.5 ಕೋಟಿ ಡಯಾಲಿಸಿಸ್ ಕೇಂದ್ರ ಸ್ಥಾಪನೆಯಾಗಿ ಸದ್ಯದಲ್ಲೇ ಓಪನ್ ಆಗ್ತದೆ. ಆಮೇಲೆ ಹೆರಿಗೆ ಹಾಸ್ಪಿಟ್ಲು, ಸಮುದಾಯ ಭವನ, ಯೋಗ ಭವನ, ಹೀಗೆ ಸಾರ್ವಜನಿಕರಿಗೆ ಏನೆಲ್ಲ ಉಪಯೋಗ ಆಗಬೇಕು ದಿನನಿತ್ಯ ಅದೆಲ್ಲವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಗ್ರಾಮೀಣ ಪ್ರದೇಶದ್ದು ಕುಡಿಯುವ ನೀರಿನ ಶಾಶ್ವತ ಪರಿಹಾರ ಯೋಜನೆ ಜೊತೆಗೆ ನಗರ ಪ್ರದೇಶದ್ದು 100 ತಳ್ಳಿ ವ್ಯಾಪ್ತಿ ಬರ್ತದೆ. ಇದರಲ್ಲಿ ಕಾವೇರಿ ಮತ್ತು UGD ಎರಡೂ ಇರಲಿಲ್ಲ. ಕಾರ್ಪೊರೇಷನ್ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸೇರಿದಂಥ ಸಮಯದಲ್ಲಿ ಈಗ ಅದು ಕಂಪ್ಲೀಟ್ ಆಗಿದೆ. ಜನವರಿಗೆ 5th ಸ್ಟೇಜ್ BWSSB ಕಂಪ್ಲೀಟ್ ಆದರೆ ನನ್ನ ಕ್ಷೇತ್ರದಲ್ಲೇ ನೀರು ಶೇಖರಣೆ ಮಾಡ್ತಕ್ಕಂಥದ್ದು ಚಾಲನೆ ಮಾಡಿದ್ದೇವೆ. ಜನವರಿಯಿಂದ ಪ್ರತಿ ದಿವಸ ವಾರಕ್ಕೆ ಎರಡು ದಿವಸ ಕಾವೇರಿ ನೀರನ್ನು ಕೊಡ್ತಕ್ಕಂಥ ಐತಿಹಾಸಿಕ ತೀರ್ಮಾನವನ್ನು ನಮ್ಮ ಕ್ಷೇತ್ರಕ್ಕೆ ಮಾಡಿಸಿದ್ದೇನೆ. ಸುಮಾರು 10 ವರ್ಷದಿಂದ ಬೃಹತ್ ಬೆಂಗಳೂರು ಮಹಾನಗರ ಸೇರಿದ ಮೇಲೆ UGD ಕಾವೇರಿ ಎರಡೂ ಇರಲಿಲ್ಲ. ಎಲ್ಲ ಪಿಟ್ಗುಂಡಿ ಪ್ರಾಬ್ಲಮ್ ಆಗ್ತಾಯಿತ್ತು. ಕುಡಿಯೋ ನೀರಿಗಂತೂ ಹಾಹಾಕಾರ ಎದ್ದಿತ್ತು. ಈಗ ಕಾವೇರಿ ನೀರನ್ನು ತರ್ತಕ್ಕಂಥದ್ದು ಮಾಡಿ ಎಂಟೈರ್ ಕ್ಷೇತ್ರ ಕಾವೇರಿ ನೀರು ಮತ್ತು ಮಂಚನಬೆಲೆ ಡ್ಯಾಮ್ ನೀರು ಎರಡೂನಿಂದ ಶಾಶ್ವತ ಪರಿಹಾರವನ್ನು ಮಾಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದೇನೆ. ಇದು ನನ್ನ ಕ್ಷೇತ್ರದ ಪ್ರತಿಯೊಬ್ಬರಿಗೂ ಮಾಹಿತಿ ಇರ್ತಕ್ಕಂಥದ್ದು. ಆಮೇಲೆ ಕೋವಿಡ್ ಸಂದರ್ಭದಲ್ಲಿ ಲಾಕ್ಡೌನ್ ಸಂದರ್ಭದಲ್ಲಂತೂ ಪ್ರತಿ ಮನೆಮನೆಗೆ ಹಾಲನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೇವೆ, ತರಕಾರಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೇವೆ, ಅಕ್ಕಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೇವೆ. ಆಮೇಲೆ ಯಾರು ಕೋವಿಡ್ ಬಂದಿರ್ತಾರೆ ಅವ್ರಿಗೆ ಮೆಡಿಷನ್ಸ್ ಕೊಡ್ತಕ್ಕಂಥದ್ದು ಮನೆಮನೆಗೆ. ಯಾರೋ ಗೌರ್ಮೆಂಟ್ ಹಾಸ್ಪಿಟಲ್ ಬಿಟ್ಟು ಪ್ರೈವೇಟ್ ಹಾಸ್ಪಿಟ್ಲ್ ಯಾರು ಇರ್ತಾರೆ ಅವ್ರಿಗೆ ಎಕ್ಸ್ಪೆನ್ಸಸ್ 25,000 50,000 ಅದನ್ನು ಕೊಡ್ತಕ್ಕಂಥದ್ದು. ಬೈ ಚಾನ್ಸ್ ಕೋವಿಡಲ್ಲಿ ಮೃತಪಟ್ಟಂಥವ್ರಿಗೆ 1 ಲಕ್ಷ ರೂಪಾಯಿನ ಎಂಟೈರ್ ಕ್ಷೇತ್ರ ಎಲ್ಲ ಸ್ವಾಮೀಜಿನೇ, ಸುತ್ತೂರು ಮಠದ ಸ್ವಾಮೀಜಿ ಕರೆಸಿದ್ದೇವೆ, ನಿರ್ಮಲಾನಂದ ಸ್ವಾಮೀಜಿ ಕರೆಸಿದ್ದೇವೆ, ತುಮಕೂರು ಸಿಲ್ಲಿಂಗ್ ಸ್ವಾಮೀಜಿ ಕರೆಸಿದ್ದೇವೆ, ರವಿಶಂಕರ್ ಗುರೂಜಿ, ಸ್ಫಟಿಕ ಸ್ವಾಮೀಜಿ, ಹಿಂಗೆ ಎಲ್ಲ ಸ್ವಾಮೀಜಿಗಳನ್ನು ಕರೆಸ್ತಕ್ಕಂಥ ಉದ್ದೇಶ, ಜನ ಭಯಭೀತರಾಗಿದ್ದರು, ಸ್ವಾಮೀಜಿಗಳು ಬಂದು ಅಟ್ಲೀಸ್ಟ್ ಸಮಾಧಾನ ಧೈರ್ಯ ಹೇಳ್ತಕ್ಕಂಥದಕ್ಕೆ ಅಂತೇಳಿ ಅವ್ರನ್ನೇ ಕರೆಸಿ ಅವ್ರ ಮುಖಾಂತರನೇ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಎಲ್ಲ ಕೂಡ ಮಾಡಿದ್ದೇನೆ. ಆಮೇಲೆ ವ್ಯಾಕ್ಸಿನೇಷನ್ ತೊಂದರೆ ಇದ್ದಂಥ ಸಮಯದಲ್ಲಿ ಲಂಸಮ್ ವ್ಯಾಕ್ಸಿನೇಷನ್ ತರಿಸಿ ಎಂಟೈರ್ ಕ್ಷೇತ್ರಕ್ಕೆ ಕೊಡ್ತಕ್ಕಂಥದ್ದು ಮಾಡಿದ್ದೇವೆ. ಯಾರು ಕೋವಿಡ್ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಹೆಚ್ಚು ಕಡಿಮೆ ಮಾಸ್ಕ್ನ ವಿತರಣೆ ಮಾಡ್ತಕ್ಕಂಥದ್ದು. ಕೋವಿಡ್ ಸಂದರ್ಭದಲ್ಲಿ 100ಕ್ಕೆ 100 ಅವರ ಕಷ್ಟಗಳಿಗೆ ಪ್ರಾಮಾಣಿಕವಾಗಿ ನಿಂತಿದ್ದೇನೆ. ಅದನ್ನು ಇವತ್ತು ಕೂಡ ಗುರುತಿಸ್ತಕ್ಕಂಥ ಕೆಲಸ ಕ್ಷೇತ್ರದಲ್ಲಿ ಮಾಡ್ತಾರೆ.